ಪ್ರತಿಭಟನೆಯಿಂದ ಜನ ಬದಲಾಗ್ತಾರೆ ಸರ್, 100-100% ಜನ ಬದಲಾವಣೆ ಆಗೇ ಆಗ್ತಾರೆ. ಇವತ್ತು ಭಾಗ್ಯಗಳು ಬಿಟ್ಟಿ ಭಾಗ್ಯಗಳು ಏನು ಕೊಟ್ಟಿದ್ದಾರೆ ಅದು ಇವತ್ತು ಯಾವ ರೀತಿ ಆಗಿದೆ ಅಂದರೆ ಅಭಿವೃದ್ಧಿಗೆ ಹಣ ಇಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತು ನಾವು ಏನು ಅಭಿವೃದ್ಧಿಯನ್ನು ಮಾಡಬೇಕು, ಅಭಿವೃದ್ಧಿಗೆ ಹಣ ಇಲ್ಲ. ಎಲ್ಲ ಬಿಟ್ಟಿ ಭಾಗ್ಯಗಳಿಗೆ ಅವರು ಅದು ಮಾಡಿ ಆ ಬಿಟ್ಟಿ ಭಾಗ್ಯನೂ ಸರಿಯಾಗಿ ಅವರು ತುಂಬಿಸೋಕ್ಕೆ ಆಗ್ತಾ ಇಲ್ಲ ಅವರಿಗೆ. ಈ ಒಂದು ಲೋಕಸಭಾ ಚುನಾವಣೆ ಆಗಲಿ, ಆ ಚುನಾವಣೆ ಆದ ನಂತರ ಅವರು ಏನಾರು ಮಾಡಿ ಈ ಭಾಗ್ಯಗಳನ್ನ ನಿಲ್ಲಿಸಬೇಕು. ಅದರ ಒಂದು ಇದನ್ನು BJPಗೆ ಕ್ರೆಡಿಟ್ನ ಕೊಡ್ತಾರೆ ನೋಡಿ ಅವರು ಯಾವ ರೀತಿ ಅಂತಂದರೆ, ಈಗ ಅವರು ಯಾರ ಮೇಲಾರು ಕೇಸ್ ಹಾಕ್ಸಿಸಿ ಆ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸುವಂಥ ಕೋರ್ಟ್ನಲ್ಲಿ ಅಪೀಲ್ ಹೋಗಿ ನಿಲ್ಲಿಸಬೇಕು. ಆ ರೀತಿ ಒಂದು ಕೆಲಸವನ್ನು ಲೋಕಸಭಾ ಚುನಾವಣೆಯ ನಂತರ ಮಾಡ್ತಾರೆ. ಅಲ್ಲಿ ತನಕ ಮಾತ್ರ ಈ ಬಿಟ್ಟಿ ಭಾಗ್ಯಗಳು 5 ವರ್ಷ ನಿಲ್ಲಲ್ಲ. ತಿಂಗಳಲ್ಲಿ ಆ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸ್ತದೆ ಕಾಂಗ್ರೆಸ್ ಸರ್ಕಾರ. ಈಗಲೂ 100% ಯಾವುದೇ ಕಾರಣಕ್ಕೂ ಅವ್ರು ಕೊಡ್ತಾ ಇಲ್ಲ. ಈಗ ಕಣ್ಣೊರೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಈಗ ಗೃಹಲಕ್ಷ್ಮಿ ಯೋಜನೆ ಅಂತ ಅಂದ್ಬಿಟ್ಟು ಈಗ ಎಲ್ಲ ಮಹಿಳೆಯರಿಗೆ ಹಣವನ್ನು ಕೊಡ್ತೀವಿ ಅಂತ ಅಂದ್ಬಿಟ್ಟು ಚುನಾವಣೆಯ ದೃಷ್ಟಿಯಿಂದ ಕೊಟ್ಟಿದ್ದಾರೆ. ಈಗ 3 ತಿಂಗಳದ ಒಟ್ಟಿಗೆ ಕೊಡ್ತೀನಿ ಅಂತ ಕೊಡಕ್ಕೆ ಒಂದು ಕಣ್ಣೊರೆಸುವಂತ ನಾಟಕವನ್ನು ಆಡ್ತಾ ಇದ್ದಾರೆ. ಸರ್, ನಾನು ನೇಹ ಕೊಲೆ ವಿಷಯದಲ್ಲಿ ಕಾಂಗ್ರೆಸ್ ನಾವು ಸಪೋರ್ಟ್ ಮಾಡಿಲ್ಲ ಅಂತ ಇದು ಮಾಡ್ತಾ ಇದ್ದಾರೆ. ಮೇಡಮ್, ಈಗ ಗೃಹ ಮಂತ್ರಿಗಳು ಏನು ಹೇಳಿಕೆಯನ್ನು ಕೊಟ್ಟರು ಅಂತ ನಿಮಗೆ ಗೊತ್ತು, ಅವರ ಬೇಜವಾಬ್ದಾರಿ ಅಂತ ಹೇಳಿಕೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಗೌರವಾನ್ವಿತ ಹುದ್ದೆಯಲ್ಲಿರೋದು, ಅವ್ರು ಏನು ಹೇಳಿಕೆಯನ್ನು ಅಂತ ಕೊಟ್ಟರು ಅಂತ ಅವ್ರು ಯಾವ ರೀತಿ ಅಂದರೆ ಒಂದು ಮತ ಬ್ಯಾಂಕ್ಗೋಸ್ಕರ ಅವ್ರ ಓಲೈಕೆಗೋಸ್ಕರ ಇವತ್ತು ಮಾಡ್ತಾ ಇರತಕ್ಕಂಥ ಒಂದು ಇದು ಅವರು ಅಂತ ಮೈಸೂರು ನಗರ ಯುವ ಮೋರ್ಚಾ ಅಧ್ಯಕ್ಷ ಭರತೆ ಸಂತ, ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ. ಏನು ಕಾಂಗ್ರೆಸ್ ಗೌರ್ಮೆಂಟು ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ನಡೀತಿರುವಂಥ ಬೇರೆ ಬೇರೆ ಆದಂಥ ವ್ಯವಸ್ಥೆ ದೃಷ್ಟಿಯಿಂದ ಬರೀ ಹಿಂದೂಗಳು ಅಂತ ನಾನು ಹೇಳಲ್ಲ, ಇಲ್ಲಿ ಕರ್ನಾಟಕದಲ್ಲಿ ವಾಸಿಸ್ತಿರುವಂಥ ಎಲ್ಲ ಜನತೆಗೂ ಸಹ ಮೋಸ ಮಾಡುವಂಥ ಕೆಲಸ ಮಾಡ್ತಿದೆ. ನಾವು ಬರೀ ನಾವು ಬಾಯಲ್ಲಿ ಮಾತ್ರ ಹೇಳೋದಂಥದ್ದಲ್ಲ, ಮೇಲ್ನೋಟಕ್ಕೆ ನಿಮಗೆ ಮಾಧ್ಯಮಿತರರು ಗೊತ್ತಾಗುತ್ತೆ. ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ, ಕಾಂಗ್ರೆಸ್ ಗ್ಯಾರಂಟಿ ಇಡೀ ಕರ್ನಾಟಕ ಜನತೆಗೆ ತಲುಪಿದ್ಯಾ? ಅದನ್ನು ಅವರವರ ಮನಸ್ಸಾಕ್ಷಿಯಲ್ಲಿ ನೋಡ್ಕೊಳ್ಳಿಬೇಕಾರೆ. ಅದೇ ರೀತಿ ಹಿಂದೂಗಳ ಕೊಲೆ ಮಾಡ್ತಿದ್ದಾರೆ. ಹಿಂದೂಗಳ ಕೊಲೆ ಅಂತಂದ್ರೆ ಸಿದ್ದರಾಮಯ್ಯ ಹಿಂದೂ ಅಲ್ವಾ? ಹಂಗಾದ್ರೆ ಹಾಗಾದ್ರೆ ಸಿದ್ದರಾಮಯ್ಯ ಅವರು ಏನಾರ ಮುಸ್ಲಿಮ ಇಲ್ಲ ಕ್ರಿಶ್ಚನ್ನ ಇಲ್ಲ ಯಾವ ಜಾತಿಗೆ ಸೇರಿದಾರೆ ಅಂತ ಹೇಳ್ಬಿಡಲಿ, ಇಲ್ಲ ಯಾವ ಧರ್ಮಕ್ಕೆ ಸೇರಿದಾರೆ ಅಂತ ಹೇಳ್ಬಿಡಲಿ. ಯಾಕೆಂದ್ರೆ ಇವತ್ತು ಹಿಂದೂ ಕುಲೆ ಆಗ್ತಿರೋಂಥದ್ದು ಬರೀ ಹೆಣ್ಮಕ್ಳು ಮಾತ್ರ ಮಾತಾಡ್ತಿಲ್ಲ, ನಾನು ಇಡೀ ಆಗಿನಿಂದ ಈಗಿನ ಕಾಂಗ್ರೆಸ್ ಗೌರ್ಮೆಂಟ್ ಅನ್ನು ಯೋಚನೆ ಮಾಡಲಿ. ಅವ್ರು ಮಾಡ್ತಿರೋಂಥ ಹಿಂದೂ ಕೊಲೆಗಳು ಒಬ್ಬ ಹೆಣ್ಣು ಮಗಳು ಮಾತಲ್ಲ, ಇಲ್ಲಿ ಹೆಣ್ಣು ಮಕ್ಕಳು ಹಂಗಾರೆ ಬೆಳಿಬಾರ್ದು. ಹಂಗಾರೆ ಸಮಾಜದಲ್ಲಿ ಎಲ್ಲ ಹೇಳ್ತಾರೆ ಶಿಕ್ಷಣ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ಹಕ್ಕುಗಳನ್ನ, ಹಾಗಾದ್ರೆ ಸಂವಿಧಾನ ವಿರೋಧ ಚಟುವಟಿಕೆಯಿಂದ ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಿದೆ. ಹಂಗಾರೆ SSB TCSP ಪರಿಶಿಷ್ಟ ಜಾತಿ ಅವ್ರಿಗೆ ಕೊಟ್ಟಿದ್ರು SC ST ಅವ್ರದ್ದು, ಆ ದುಡ್ಡು ಎಲ್ಲೋಯ್ತು ಹಂಗಾರೆ ಕಾಂಗ್ರೆಸ್ ಗೌರ್ಮೆಂಟ್ ಅವರು? ಅದನ್ನು ಉಪಯೋಗಿಸ್ಕೊಳ್ಳೋಕೆ ಅಧಿಕಾರ ಕೊಟ್ಟರೆ ಯಾರು? ಕಾಂಗ್ರೆಸ್ ಗೌರ್ಮೆಂಟ್ಗೆ ಎಲ್ಲಿ ಅಧಿಕಾರ ಇದೆ? ಯಾವ ಸಂವಿಧಾನದಲ್ಲಿ ಕೊಟ್ಟಿದೆ? ಸಂವಿಧಾನ ವಿರೋಧ ಚಟುವಟಿಕೆ BJP ಮಾಡ್ತಿದ್ಯಾ, ಕಾಂಗ್ರೆಸ್ ಮಾಡ್ತಿದ್ಯಾ? ಇದನ್ನ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು ನಮ್ಮ BJP ಯುವಮೋರ್ಚಾ ಇವತ್ತು ಮಾಡ್ತಿದೆ. ಆದರೆ ಮುಂದಿನ ದಿನಗಳಲ್ಲಿ SC ST ಜನಾಂಗ ಜೊತೆಗೆ ಇಡೀ ದೇಶದಲ್ಲಿ ವಾಸಿಸುತ್ತಿರುವಂತಹ ಕರ್ನಾಟಕ ಜನದಲ್ಲಿ ವಾಸಿಸುತ್ತಿರುವಂತಹ ಎಲ್ಲ ಸಮುದಾಯದ ಜನರು ಸಹ ಪ್ರಶ್ನೆ ಮಾಡುವಂಥ ಕೆಲಸ ಆಗುತ್ತೆ. ಇವತ್ತು ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೀವಿ. ಸಿದ್ದರಾಮಯ್ಯ ಅವರು ಹಾಗೂ DK ಶಿವಕುಮಾರ್ ಅವರು ಹಿಂದೂ ಕೊಲೆ ಆಗಿರ್ಬೋದು, SC ST ಜನಾಂಗದ ದುಡ್ಡು ಬಳಕೆಯಾಗಿರ್ಬೋದು, ಬೇರೆ ಬೇರೆ ರೀತಿಯ ಅನ್ಯಾಯ ವ್ಯವಹಾರವನ್ನು ಮಾಡ್ತಿದ್ದಾರೆ. ಇವತ್ತು ಹಂಗಾರೆ ಚುನಾವಣೆ ನಡೀತಿದೆ, ಚುನಾವಣೆ ನಡೀತಿರೋ ಸಂದರ್ಭದಲ್ಲಿ ಎಲ್ಲ ಗ್ಯಾರಂಟಿ ಅಂದ್ಬಿಟ್ಟು ಗೃಹಲಕ್ಷ್ಮಿಗೆ ದುಡ್ಡು ಹಾಕಿದಾರಲ್ಲ, ಎಲ್ಲ ಹಾಕಿದ್ದಾರೆ. ಯಾವ ಯೋಗ್ಯತೆ ಇಟ್ಕೊಂಡು ಯಾವ ಮಾನದಂಡ ಇಟ್ಕೊಂಡು ಮಾತಾಡ್ತಾರೆ ಇವತ್ತು ಎಲೆಕ್ಷನ್ ಬರ್ತಿದ್ದಾರೆ? ಒಬ್ಬ ವಿರೋಧ ಪಕ್ಷನ ನಾಯಕನ ಆಯ್ಕೆ ಮಾಡೋಕ್ಕಾಗಲಿಲ್ಲ ಅವ್ರಿಗೆ ಪಾರ್ಲಿಮೆಂಟಲ್ಲಿ. ಇವರು ನಮ್ಮ ಅಧಿಕಾರ ನಡೆಸ್ತಾರ? ಈ ರೀತಿಯನ್ನೆಲ್ಲ ನಾವು ಜನತೆಯವರು ಯೋಚನೆ ಮಾಡಬೇಕು. ಈ ಲೋಕಸಭಾ ದೃಷ್ಟಿಯಿಂದಲೇ ನಮ್ಮ ಮೋದಿಯವರಿಗೆ ಮತ್ತೊಮ್ಮೆ ಕೈ ಜೋಡಿಸ್ಬೇಕು. ಆ ಜೋಡಿಸುವ ಮೂಲಕ ದೇಶದ ಸುಭದ್ರತೆ ಮತ್ತು ಹೆಣ್ಮಕ್ಳು ನಮ್ಮಲ್ಲಿರುವಂಥವ್ರಿಗೆ ರಕ್ಷಣೆ ಸಿಗಬೇಕು. ಇದಕ್ಕೆಲ್ಲಕ್ಕೂ ಮುನ್ನುಡಿ ಆಗಬೇಕು ಅಂದರೆ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿಯವರು ಅಧಿಕಾರಕ್ಕೆ ಬರಬೇಕು. ಈ ಅಧಿಕಾರ ಬರುವ ಮೂಲಕ ಎಲ್ಲ ದೇಶದಲ್ಲಿರುವಂಥ ಎಲ್ಲ ಹೆಣ್ಮಕ್ಳಿಗೂ ಸಹ ನಾವು ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನು BJP ಕಾರ್ಯಕರ್ತರು ಮಾಡ್ತಾರೆ ಹಾಗೂ BJP ಸರ್ಕಾರ ಮಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.